ಸ್ಪೈಸ್ಜೆಟ್ ವಿಮಾನದಲ್ಲಿ ತಾಂತ್ರಿಕ ದೋಷದಿಂದಾಗಿ ಆಕಸ್ಮಿಕ ಬೆಂಕಿ ಕಾಣಿಸಿಕೊಂಡಿದೆ ಅಂತಕಂತ ಒಂದು ಬ್ರೇಕಿಂಗ್ ನ್ಯೂಸ್ ಬರ್ತಿದೆ। ಪಾಟ್ನಾದಿಂದ ದೆಹಲಿಗೆ ಹೋಗ್ತಾ ಇದ್ದ ಸ್ಪೈಸ್ ಜೆಟ್ ವಿಮಾನದಲ್ಲಿ ತಾಂತ್ರಿಕ ದೋಷ ಉಂಟಾಗಿ ಬೆಂಕಿ ಕಾಣಿಸಿಕೊಂಡಿದೆ। ತುರ್ತಾಗಿ ಅದನ್ನ ಭೂಸ್ಪರ್ಶ ಮಾಡಿದ್ದಾರೆ। ಪ್ರಯಾಣಿಕರು 185 ಜನ ಇದ್ರಂತೆ, ಎಲ್ಲರೂ ಕೂಡ ಸೇಫ್ ಆಗಿದ್ದಾರೆ। ಅಂದ್ರೆ ಅದು ಟೇಕ್ ಆಫ್ ಆಗಿದ್ದೇ ಪಾಟ್ನಾದಿಂದ ಡೆಲ್ಲಿಗೆ ಹೋಗಬೇಕಾಗಿತ್ತು, ಬಟ್ ಅಷ್ಟರಲ್ಲೇ ಈ ತರ ತೊಂದರೆ ಆಗಿದೆ, ಬಿಗಿನಿಂಗ್ ಅಲ್ಲೇ ಗೊತ್ತಾಗಿದೆ, ಹಾಗಾಗಿ ಮತ್ತೆ ವಾಪಸ್ ಅದನ್ನ ಇಳಿಸಿಬಿಟ್ಟಿದ್ದಾರೆ। ಯಾರಿಗೂ ಏನು ತೊಂದರೆ ಆಗಿಲ್ಲ, ಇಮಿಡಿಯೇಟ್ ಆಗಿ ಅದನ್ನ ಲ್ಯಾಂಡ್ ಮಾಡಿದ್ದಾರೆ। ಅಕಸ್ಮಾತ್ ಹೊರಟು ಅರ್ಧ ಗಂಟೆ ಮುಕ್ಕಾಲ್ ಗಂಟೆ ಆದ್ಮೇಲೆ ಏನಾದರೂ ಕಾಣಿಸ್ಕೊಂಡಿದ್ರೆ ಕಷ್ಟ, ವಿಮಾನ ಆಕಾಶದಲ್ಲಿ ಇರಬೇಕಾದ್ರೆ ಏನಾದರೂ ಬೆಂಕಿ ಕಾಣಿಸ್ಕೊಂಡ್ಬಿಟ್ಟಿದ್ರೆ ಕಷ್ಟ ಆಗ್ತಿತ್ತು। ಆದರೆ ಬಿಗಿನಿಂಗ್ ಅಲ್ಲೇ ಗೊತ್ತಾಗಿದ್ದರಿಂದ ತುರ್ತು ಭೂಸ್ಪರ್ಶ ಮಾಡಿದ್ದಾರೆ, ಹಾಗಾಗಿ ಭಾರಿ ಅನಾಹುತ ತಪ್ಪಿದೆ। ಇದೇನೋ ಟೆಕ್ನಿಕಲ್ ಪ್ರಾಬ್ಲಮ್ ಆಗಿದೆ, ತಾಂತ್ರಿಕ ದೋಷದಿಂದ ವಿಮಾನದಲ್ಲಿ ಬೆಂಕಿ ಕಾಣಿಸ್ಕೊಂಡಿದೆ। ತುರ್ತು ಭೂಸ್ಪರ್ಶ ಮಾಡಿ ಇಮಿಡಿಯೇಟ್ ಆಗಿ ಎಲ್ಲರನ್ನು ಕೂಡ ಇಳಿಸಿದ್ದಾರೆ। 185 ಜನ ಇದ್ರಂತೆ, ಎಲ್ಲರನ್ನು ಇಳಿಸಿದ್ದಾರೆ ಸ್ಪೈಸ್ ಜೆಟ್ ಅಲ್ಲಿ। ಆಮೇಲೆ ಎಲ್ಲರನ್ನು ಅಲ್ಲಿಂದ ಯಾರಿಗೂ ಏನು ಪ್ರಾಣಾಪಾಯ ಆಗಿಲ್ಲ ಅದೃಷ್ಟವಶಾತ್। ಈ ಬಗ್ಗೆ ಮತ್ತಷ್ಟು ಮಾಹಿತಿ ನನ್ನ ಕೊಲೀಗ್ ಶಬೀರ್ ಅವರಿಂದ ಪಡ್ಕೊಳ್ಳೋಣ। ಎಸ್ ಶಬೀರ್, ಏನ್ ಅಪ್ಡೇಟ್ಸ್ ಇದೆ ಈ ವಿಚಾರಕ್ಕೆ? ಅರವಿಂದ್ ನೋಡಿ, ಪಾಟ್ನಾದಿಂದ ದೆಹಲಿಗೆ ಈ ಒಂದು ಸ್ಪೈಸ್ ವಿಮಾನ ಹೊರಡಬೇಕಾಗಿತ್ತು, ಮತ್ತೆ ಟೇಕ್ಆಫ್ ಕೂಡ ಆಗಿತ್ತು। ಹೊರಟ ಕೆಲವೇ ಕ್ಷಣಗಳಲ್ಲಿ ತಾಂತ್ರಿಕ ದೋಷ ಕಂಡು ಬಂದಿತ್ತು, ಮತ್ತೆ ಫೈರ್ ಇನ್ಸಿಡೆಂಟ್ ಆಗುವಂತ ಅಲಾರಾಮ್ಗಳು ಕೂಡ ವಿಮಾನದಲ್ಲಿ ಸೌಂಡ್ ಮಾಡ್ಲಿಕ್ಕೆ ಶುರು ಮಾಡಿತ್ತು। ಇದರಿಂದ ಎಚ್ಚೆತ್ತುಕೊಂಡಂತ ಪೈಲಟ್ ಮತ್ತೆ ಅದನ್ನ ಪಾಟ್ನಾದತ್ತ ವಾಪಸ್ ತೆಗೆದುಕೊಂಡು ಹೋಗಿ ಇವಾಗ ಲ್ಯಾಂಡ್ ಮಾಡಿದರೆ ವಿಮಾನ ಏನು ಸುರಕ್ಷಿತವಾಗಿ ಲ್ಯಾಂಡ್ ಆಗಿರುವಂತದ್ದು। ಸುಮಾರು 185 ಜನರು ಈ ವಿಮಾನದಲ್ಲಿ ದೆಹಲಿಗೆ ಪ್ರಯಾಣ ಮಾಡ್ತಾ ಇದ್ರು। ಈಗ ತುರ್ತು ಭೂಸ್ಪರ್ಶ ಮಾಡಿರುವಂತ ಹಿನ್ನೆಲೆಯಲ್ಲಿ ಯಾವುದೇ ರೀತಿಯಾದಂತ ಅವಘಡಗಳಾಗಿಲ್ಲ, 185 ಜನ ಪ್ರಯಾಣಿಕರು ಕೂಡ ಈಗ ಸೇಫ್ ಆಗಿದ್ದಾರೆ, ಮತ್ತೆ ಅವರಿಗೆ ಬೇರೆ ವಿಮಾನದ ವ್ಯವಸ್ಥೆಯನ್ನು ಕೂಡ ಮಾಡಲಾಗ್ತಾ ಇದೆ। ಮತ್ತೆ ಏನು ಸ್ಪೈಸ್ ಜೆಟ್ ವಿಮಾನದಲ್ಲಿ ಕಂಡು ಬಂದಂತ ಸ್ವಲ್ಪ ಪ್ರಮಾಣದ ಬೆಂಕಿಯನ್ನು ನಂದಿಸುವಂತ ಕೆಲಸವೂ ಕೂಡ ಆಗಿದೆ, ಮತ್ತೆ ಈ ಬೆಂಕಿ ಹೊತ್ಕೊಳ್ಳಿಕ್ಕೆ ಕಾರಣ ಏನು ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಈಗ ತನಿಖೆ ಕೂಡ ಆರಂಭ ಆಗಿದೆ ಅರವಿಂದ್। ಅಂದ್ರೆ ಬೆಂಕಿ ದೊಡ್ಡ ಮಟ್ಟದಲ್ಲಿ ಜ್ವಾಲೆ ವ್ಯಾಪಿಸಿತ್ತ ಅಥವಾ ಆಗಷ್ಟೇ ಆಗಿದ್ದ ಅಂತ? ಇಲ್ಲ ಅರವಿಂದ್, ಯಾವುದೇ ಅಂದ್ರೆ ದೊಡ್ಡ ಪ್ರಮಾಣದ ಯಾವುದೇ ರೀತಿಯಾದಂತ ಬೆಂಕಿ ಇರಲಿಲ್ಲ। ಫ್ಲೈಟ್ ಟೇಕ್ ಆಫ್ ಆದ ಬಳಿಕ ಏನು ಫೈರ್ ಅಲಾರಾಮ್ಗಳೇನಿರುತ್ತೆ ಅವುಗಳು ಸೌಂಡ್ ಮಾಡ್ಲಿಕ್ಕೆ ಶುರು ಮಾಡ್ತವೆ। ಇದಾದ ಬಳಿಕ ಪೈಲಟ್ ಅದ್ರ ಬಗ್ಗೆ ಎಚ್ಚೆತ್ತುಕೊಳ್ತಾರೆ, ಮತ್ತೆ ಇಮಿಡಿಯೇಟ್ ಅದನ್ನ ಲ್ಯಾಂಡ್ ಮಾಡ್ಲಿಕ್ಕೆ ಕೂಡ ನಿರ್ಧಾರ ಮಾಡ್ತಾರೆ। ಓಕೆ, ಥ್ಯಾಂಕ್ ಯು ತಮ್ಮ ಎಲ್ಲ ಮಾಹಿತಿಗೆ ಧನ್ಯವಾದ ಶಬೀರ್. ಸೊ ಏನ್ ತೊಂದರೆ ಆಗಿಲ್ಲ, ಒಂಚೂರೇನೋ ಬೆಂಕಿ ಕಾಣಿಸ್ಕೊಂಡಿದೆ ಅನ್ಸುತ್ತೆ, ಬಟ್ ಅದು ಇಮಿಡಿಯೇಟ್ ಆಗಿ ನೋಡ್ಕೊಂಡಿದ್ರಿಂದ ಗೊತ್ತಾಗಿದೆ, ಇಲ್ಲ ಅಂತಂದ್ರೆ ಕಷ್ಟ ಆಗ್ತಾ ಇತ್ತು. ಮೇಲೆ ಹೋಗ್ಬಿಟ್ಟು ವಿಮಾನ ಅತ್ಲಗೂ ಇಲ್ಲ ಇತ್ಲಗೂ ಇಲ್ಲ ಮಧ್ಯಭಾಗದಲ್ಲಿ, ಈಗ ಪಾಟ್ನಾ ಟು ಡೆಲ್ಲಿ ಮಧ್ಯದಲ್ಲಿ ಆ ಥರ ಆಗ್ಬಿಟ್ಟಿದ್ದರೆ ಇಮಿಡಿಯೇಟ್ ಆಗಿ ಲ್ಯಾಂಡ್ ಮಾಡೋಕ್ಕೂ ಆಗಲ್ಲ, ಹಾಗಾಗ್ಬಿಡ್ತಾ ಇತ್ತು. 185 ಜನರ ಜೀವವನ್ನು ಪೈಲಟ್ ಉಳಿಸಿದ್ದಾರೆ, ಇಮಿಡಿಯೇಟ್ ಆಗಿ ಲ್ಯಾಂಡ್ ಮಾಡಿದ್ದಾರೆ.